ಶಾನ್ವಿ ಏನು ಹೇಳ್ತಾ ಇದೀಯಾ? ಅಂಬಿಕಾ ಕಾಲ್ಗೆಜ್ಜೆ ನೋಡಿದ ತಕ್ಷಣ ದುರ್ಗಾ ಓಡ್ ಹೋದ್ಲಾ? ಹೌದು ಅಪ್ಪ, ದುರ್ಗಾ ತುಂಬಾನೇ ಹೇಳ್ತಿದ್ಲು. ದುರ್ಗಾ ಏನೇನೋ ಮಾತಾಡ್ತಿದ್ಲು, ಅಕ್ಕ ಅಂತೆ, ನಂಬಲ್ಲ ಅಂತೆ. ಅಪ್ಪ ನನಗೆ ತುಂಬಾ ಭಯ ಆಗ್ತಿದೆ, ಪ್ಲೀಸ್ ದುರ್ಗನ್ ಕರ್ಕೊಂಬನ್ನಿ. ಕಂದ, ನೀನು ಗಾಬರಿ ಆಗ್ಬೇಡ, ದುರ್ಗಾನ ನಾನು ಕರ್ಕೊಂಬರ್ತೀನಿ, ಓಕೆನಾ? ಶಾನ್ವಿ ಇವಳ ನೋಡ್ಕೋತಾರೆ. ಆ ದುರ್ಗನ್ಗೆ ಇದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಸಣ್ಣ ಪುಟ್ಟ ವಿಷಯಕ್ಕೂ ಹೈ ಡ್ರಾಮಾ ಕ್ರಿಯೇಟ್ ಮಾಡ್ತಾಳೆ. ಈ ಮನೆ ಮರ್ಯಾದೆ ತೆಗಿಬೇಕು ಅಂತಂದ್ರೆ ಅವಳಿಗೇನೋ ಒಂಥರ ಖುಷಿ. ಅತ್ತೆ ಪ್ಲೀಸ್, ಅದಕ್ಕೆ ಯಾಕೆ ಹೋದ್ರು ಅಂತ ನಿಮ್ಗೇನು ಗೊತ್ತಾ? ಅವರೇನೋ ತುಂಬ ಭಯ ಪಡ್ತಿದ್ರು, ದುಃಖದಲ್ಲಿದ್ರು. ವಿಷಯ ಗೊತ್ತಿದ್ದಲ್ಲ ಬೈಯೋದು ಸರಿ ಇಲ್ಲ ಅತ್ತೆ. ಮಾಮ್ ಪ್ಲೀಸ್ ಒಂದು ಸ್ವಲ್ಪ ಸುಮ್ಮನೆ ಇರು. ಏನು ಗೊತ್ತಿಲ್ಲ ಅಂದರೆ ಬಾಯಿ ಮುಚ್ಕೊಂಡಿರು. ಪ್ರತಿ ಸಲ ದುರ್ಗಾ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೋಬೇಡ. ಏನೋ ಅಂದೆ? ಹೆತ್ತ ತಾಯಿಗೆ ಬಾಯಿ ಮುಚ್ಚು ಅಂತೀಯಾ? ಲೇ, ಆ ದುರ್ಗನ್ ಪರ ವಹಿಸ್ಕೊಂಡು ನನಗೆ ಬೈತಾ ಇದೀಯಾ? ನೋಡು, ನಿನಗೆ ಅಕ್ಕರೆ ಇಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಗೌರವ ಕೊಡೋದನ್ನ ಕಲಿ. ಅಯ್ಯೋ, ಇಂಥ ದಡ್ಡಿ ಅಮ್ಮನಿಗೆ ಮಗನಾಗಿ ಹುಟ್ಟೋಕೆ ನಾನೇ ಸಿಗ್ಬೇಕಿತ್ತ? ದೇವರೇ ನನ್ನ ಕಾಪಾಡಬೇಕು. ದುರ್ಗಾ ಯಾಕಷ್ಟು ಗಾಬರಿಯಿಂದ ಹೋದ್ಲು? ಅವಳಿಗೆ ಅಂಬಿಕನ್ ಬಗ್ಗೆ ಏನಾದರೂ ಸತ್ಯ ಗೊತ್ತಾಗೋಯ್ತಾ? ಒಂದು ವೇಳೆ ಆ ಕೆಚ್ಚೆ ರಹಸ್ಯ ಅವಳಿಗೆ ತಿಳಿದಿದ್ರೆ? ಗೊತ್ತಾದ್ರೇನಂತೆ, ಅವಳ ಮನಸ್ಸು ಒಡೆದು ನುಚ್ಚು ನೂರಾಗತ್ತೆ. ತನ್ನ ಅಕ್ಕ ತನ್ನ ಪಕ್ಕದಲ್ಲೇ ಇದ್ರೂ ಗೊತ್ತಾಗ್ಲಿಲ್ವಲ್ಲ ಅಂತ ಅತ್ತು ಸಾಯ್ತಾಳೆ. ಸಾಯ್ಲಿ, ತನ್ನ ಅಕ್ಕನಿಗೆ ತಾನೇ ಮುಂದೆ ನಿಂತು ಶ್ರಾದ್ದ ಮಾಡದೆ ಅನ್ನೋ ನೋವು ಅವಳನ್ನ ಸುಡ್ತಿರತ್ತೆ. ಸುಡ್ಲಿ, ಅವಳು ಎಷ್ಟೇ ಒತ್ತಾಡಿದ್ರೂ ಅಂಬಿಕನ್ನ ನನ್ನ ಕೈಯಿಂದ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವಳ ಮುದ್ದಿನ ಅಕ್ಕ ಈ ಪ್ರಪಂಚದಲ್ಲಿ ಇಲ್ಲ ಅನ್ನೋ ಕೊರ್ಗು ಅವಳನ್ನ ಇಂಚು ಕೊಂದ್ರೆ ಅದು ನನಗೆ ಮಜಾ ಕೊಡುತ್ತೆ. ಇಲ್ಲ ಇಲ್ಲ ಇಲ್ಲ, ನಾನಿದ್ ನಂಬಲ್ಲ. ನಮ್ಮಕ್ಕ ಸತ್ತಿಲ್ಲ. ಇದು ಸುಳ್ಳು ಅಪ್ಪ, ಇದು ಸುಳ್ಳಪ್ಪ. ನಾನಿದನ್ನ ನಂಬಲ್ಲ. ಅಂಬಿಕಾ ನಿನ್ನ ಅಕ್ಕ, ಅವಳೇ ನಿನ್ನ ಅಕ್ಕ, ನಿನ್ನ ಸ್ವಂತ ಅಕ್ಕ. ಇಲ್ಲ ಇಲ್ಲ, ನಾನಿದನ್ನ ನಂಬಲ್ಲಪ್ಪ, ನಾನಿದನ್ನ ನಂಬಲ್ಲ. ಯಾಕಪ್ಪ, ಯಾಕೆ ನನ್ನ ಇಷ್ಟಲ್ಲೇ ಹೀಗಾಗತ್ತೆ? ನಾನಂತ ಅನ್ಯಾಯ ಏನ್ ಮಾಡಿದ್ದೇನೆ? ಯಾರಿಗಪ್ಪ ಅನ್ಯಾಯ ಮಾಡಿದ್ದೇನೆ? ಅಪ್ಪ, ನಿನಗೆ ಎಲ್ಲ ಸತ್ಯ ಗೊತ್ತಿದ್ರು ನೀನ್ ಯಾಕಪ್ಪ ನನ್ನಿಂದ ಸತ್ಯ ಮುಚ್ಚಿಟ್ಟೆ? ನೀನ್ ಯಾಕಪ್ಪ ಹೇಳಲಿಲ್ಲ ನನಗೆ? ಯಾಕಪ್ಪ ಹೇಳಲಿಲ್ಲ? ಇಷ್ಟು ದಿನ ನನ್ನ ಕಣ್ಮುಂದೆನೇ ಇದ್ಲು, ಆದ್ರೆ ನನ್ನ ಮಕ್ಕಂಗೋಸ್ಕರ ಎಲ್ಲೆಲ್ಲೆಲ್ಲ ಹುಡ್ಕಾಡ್ದೆ. ಆದ್ರೂ ನನ್ನ ಕಣ್ಮುಂದೆ ಇದ್ದವಳೆ ನಮ್ಮಕ್ಕ ಅಂತ ನನಗೆ ಗೊತ್ತೇ ಆಗ್ಲಿಲ್ವಲ್ಲಪ್ಪ. ನಿನ್ ದೇವಿ ಕರುಣಾಮಯಿ ಅಂತ್ಯ, ಅವಳು ಯಾಕಪ್ಪ ನನಗೆ ತೋರಿಸ್ಕೊಡ್ಲಿಲ್ಲ? ನಾನಷ್ಟೇ ನತದೃಷ್ಟೇನ? ಕಡೆ ಪಕ್ಷ ನೀನಾದ್ರೂ ನಂಗೆ ಹೇಳ್ಬೋದಿತ್ತಪ್ಪ. ನೀನು ಹೇಳಲಿಲ್ಲ. ಓ, ನೀನು ಅವಳ ಆರಾಧಕ ಅಲ್ವಾ? ಅವಳ ಕೆಲಸ ಮಾಡೋನಲ್ವಾ? ಅದಕ್ಕೆ ಅಲ್ವಾ ನೀನ್ ಸತ್ಯ ಮುಚ್ಚಿಟ್ಟಿದ್ದು? ಹೇಳಪ್ಪ, ಯಾಕೆ ಸತ್ಯ ಮುಚ್ಚಿಟ್ಟೆ? ನಿನ್ ಮನ್ಸು ಕೂಡ ಕಲ್ಲಾಗೋಯ್ತಾ? ನಾನು ಇಷ್ಟು ವರ್ಷಗಳು ಒಂದು ಕ್ಷಣ ನಮ್ಮಕ್ಕನ್ ನೋಡ್ಬೇಕು ಅಂತ ಅಷ್ಟು ಆತರತ್ತಿದ್ರು. ನಿನಗೆ ಸತ್ಯ ಗೊತ್ತಿದ್ರು ನೀನನ್ನ ತಡಿತಾ ಇದ್ದಿದ್ದು? ನೀನು ತಪ್ಪಾಡ್ಬಿಟ್ಟಪ್ಪ, ನೀನ್ ತಪ್ಪಾಡ್ಬಿಟ್ಟೆ. ನಿನ್ ಸ್ವಂತ ಮಗಳಿಗೆ ನೀನ್ ಮೋಸ ಮಾಡ್ಬಿಟ್ಟಪ್ಪ. ನಾನಂತ ಅನ್ಯಾಯ ನಿನಗೆ ಏನ್ ಮಾಡಿದ್ನಪ್ಪ? ಏನ್ ಮಾಡಿದ್ದೆ?
ಕಟ್ಟುಪಾಡುಗಳು ಎಲ್ಲ ಹೇಳೋಕ್ಕಾಗಲ್ಲ. ಹೇಳೋದು ಸಲ್ಲ, ಹೇಳೋದು ಸಲ್ಲ. ಯಾವುದಪ್ಪ ಸಲ್ಲದಲ್ಲ? ಒಂದ್ಸಲ ನಮ್ಮಕ್ಕ ನೋಡ್ಬೇಕು ಅಂತ ನಾನು ಆಸೆ ಪಟ್ಟಿದ್ದು, ಒಂದ್ಸಲ ಅವಳ ಜೊತೆ ಮಾತಾಡ್ಬೇಕು ಅಂತ ಆಸೆ ಪಟ್ಟಿದ್ದು, ಇದೆಲ್ಲ ಸಲ್ಲದಲ್ವಾ? ಅಲ್ಲಪ್ಪ, ನಿನ್ನ ಕಟ್ಟುಪಾಡುಗಳು, ಅದನ್ನ ಕಟ್ಕೊಂಡು ನಾನೇನ್ ಮಾಡ್ಲಿ? ನಿನ್ ಕಟ್ಟುಪಾಡುಗಳಿಂದ, ನಿನ್ ಮೆತ್ತಿಗಳಿಂದ ಇವತ್ತು ನನ್ನ ಆಸೆ, ನನ್ನ ಕನ್ಸುಗಳೆಲ್ಲ ಸತ್ತೋಗಿದೆ, ಹಾಳಾಗೋಗಿದೆ. ಇವಳೆ ನಿಮ್ಮಕ್ಕ, ಅಂಬಿಕಾನೇ ನಿಮ್ಮಕ್ಕ ಅಂತ ನೀನ್ ಯಾಕೆ ಹೇಳಿಲ್ಲ? ಇವತ್ತು ಅವಳು ನಮ್ಮನ್ನ ಬಿಟ್ಟು ದೂರ ಹೋಗಿದ್ದಾಳೆ, ಇವಾಗ ಯಾಕೆ ಇದನ್ನೆಲ್ಲ ಹೇಳ್ತಿದ್ಯಾ? ಯಾಕಪ್ಪ ಹೀಗ್ ಮಾಡ್ದೆ? ಯಾಕಪ್ಪ? ನಾನು ಹುಡುಕ್ದೆ ದುರ್ಗಾ, ಹುಡುಕ್ದೆ. ವರ್ಷಗಳ ಅಲೆದಾಟ ಸಿಕ್ಕಾಗ ಅವಳು ಹೆಣ, ಅವಳು ಹೆಣ. ದುಃಖ ಹಂಚೋಲ್ಲ, ನಿನ್ನ ಆಸೆ ಚಿವುಟೋಲ್ಲ. ನಾನು ಅಸಹಾಯಕ, ಅಸಹಾಯಕ. ಎಲ್ಲ ಕೈ ಮೀರಿತ್ತು, ಎಲ್ಲ ಕೈ ಮೀರಿತ್ತು. ನಿನ್ನ ಕನಸು, ನಿನ್ನ ಆಸೆ, ನಿನ್ನ ಗುರಿ, ನಿನ್ನ ಅಕ್ಕ ಈ ಲೋಕದಲ್ಲೇ ಇಲ್ಲ. ನಾನು ಹೇಳಬೇಕು ಅಂದ್ಕೊಂಡೆ, ಹೇಳೋಕೆ ಆ ರಾಕ್ಷಸಿ ಅಂಬಿಕಾನ ಹೊತ್ತೊಯ್ದ್ಲು. ಹೇಳಬೇಕು ಅಂದ್ಕೊಂಡೆ, ಮಾತು ಬರಲಿಲ್ಲ. ತಾಯಿ ಇಚ್ಛೆ ಅದೇ ಇತ್ತೋ ಏನು? ದೈವ ಇಚ್ಛೆ, ಎಲ್ಲ ದೈವ ಇಚ್ಛೆ, ಎಲ್ಲ ವಿಧಿ ಆಟ. ಆಡೋದು ನಾವು, ಆಡಿಸೋದು ದೈವ ಇಚ್ಛೆ. ಯಾಕಪ್ಪ ನನ್ನಷ್ಟಲ್ಲೇ ಹೀಗೆಲ್ಲ ಆಗುತ್ತೆ? ನಿನ್ ದೇವಿಗೆ ನನ್ ಮೇಲೆ ಯಾಕೆ ಇಷ್ಟೊಂದು ದ್ವೇಷ? ನಾನೇ ಹೋಗಿ ಅವಳ ಹತ್ರ ನೇರವಾಗಿ ಕೇಳ್ತೀನಿ, ನನ್ನ ಜೀವನದಲ್ಲಿ ಯಾಕೆ ಆಟ ಆಡ್ತೀನಿ ಅಂತ. ನಾನು ಹೋಗಿ ಅವಳನ್ನ ಕೇಳ್ತೀನಿ. ನಾನು ಈಗಲೇ ಹೋಗ್ತೀನಿ. ದುರ್ಗಾ, ದುರ್ಗಾ